ಇವತ್ತು ಎಂತ ಮೀನಿಲ್ಲ ಬರೀ ಒಂದು ಕೊಡು ತಗೊ ಬಂದಿರೆ ಮೀನು ಇಷ್ಟೇ ಮೀನು ಸಿಗ್ತದೆ ಎಂತ ಮಾಡಿದ್ರೆ ಈಗ ಕೊಳು ಇದು ಮಾಡಿ ಈಗ ಇನ್ನು ಕೊಳು ನೀವು ಹೋಗ್ತೀನಿ ಅದಮ್ಮ ನಿಮ್ಮ ಕೊಳು ಮಾಡ್ತಾಳೆ ಹಿಂಗೆ ಅಮ್ಮ 150 ರೂಪಾಯಿ ಹಾಯ್ ಅದ ನಮಸ್ಕಾರ ಮನೆಯವರಿಗೆ ಸ್ವಾಗತ ಈಗ ಬೆಳೆ ಬೆಳಗ್ಗೆ ಲಪ್ಪೆಲ್ಲ ಬಲಿ ಬಿಡುಕೆಲ್ಲ ಹೋಗಿದ್ದೀರ ಎಂತ ಸಿಕ್ಕಲಿಲ್ಲ ಆಯ್ತು ಬರೀ ಒಂದು 6-7 ಕೊಂಡಿಗೆ ಸಿಕ್ಕಿತ್ತು ಇದು ಮತ್ತೆ ನಿನ್ನೆ ಇದಿತ್ತಲ್ಲ ಮೀನು ಸೇಲ್ ಆಗಲಿಲ್ಲ ಆಯ್ತು ಮತ್ತೆ ಅಲ್ಲಿ ಬಡ್ಕೊಳಕ್ಕೆಲ್ಲ ಹೋಗಿ 6 ಕೋಟಿ ಬರ್ತಮ್ಮ ಆಯ್ತಾ ಅದಕ್ಕೆ ಇಲ್ಲೇ ಸೇಲ್ ಮಾಡು ಅಂತ ಫ್ರೆಂಡ್ ಹತ್ರ ಕೇಂದಿತ್ತ ಅವ್ ಬೇಕಂತಿದ್ದೀನ ಕಾಲ್ ಮಾಡಿ ತೋರ್ಸಿದ್ಯಾ ತಾಡಿ ಹೇಳ್ತೇನ ಹೇಳ್ದನ ಈಗ ಬರ್ತಾ ಬರಪ್ಪ ಕಣಕ್ ಅದ್ರಾಗ ಕೊಳುನ್ ಜೊಪ್ಪುಕ್ ರೆಡಿ ಅಂತ ಇದೆಷ್ಟು ಮೀನ ಇಪ್ಪ ಬೆಕ್ಕಿನ ರಗಡಿ ನಿಮ್ಗೆ ವಾಪಸ್ ಈಗ ಬೇಕು ವಾಪಸ್ ಶುರು ಆಯ್ತ ಇವೆಲ್ಲ ಎಲ್ಲಿ ಇದ್ದೋ ಎಲ್ಲ ಸೊತ್ತೋ ಕೊಳೆ ಎಲ್ಲ ಹಾದೋಕಂಡೆ ಈ ನಮ್ಮನೆ ಈ ಬೇಕಿತ್ತು ಇದು ಜೋರಿತ್ತಿದ ಕಳ್ಬೇಕು ಕಣಗಾಯ್ತು ಎದುರುದು ಎಲ್ಲ ಬೇಕ ಮೊದ್ಲು ಸೈಲೆಂಟ್ ಆಗಿ ಇದೀಗ ಅಂತೂ ವೈಲೆಂಟ್ ಆಗ್ತದೆ ಸಾರಿ ಅಂಡಿ ಬೆಕ್ಕುಗಳು ಬೆಚ್ಚ ಬೆಚ್ಚ ಕೊಳುದ್ ಮಾರ್ಕಮ್ಮಾಟ್ಕೊಳ್ ಹೋಗಿ ಕೊಟ್ಟಿ ಬಾ ನೀನೇ ಹೋಯ್ ನೀನೇ ಕೊಟ್ಟಿ ಬರ್ಕ ಎಂತ ಕೊಡ್ತೀಯ ಕೊಳುನ್ ಬೇಕು ಅಂತಿದ್ದೀರ ಕೊಳುನ್ ಕೊಳುನ್ ಮಾಂಸ ನೀ ಬೇಸ ಇದ್ ಮಾಡ್ತಿದ್ದೆ ಯಾವ್ದು ಇಲ್ಲ ಕಣಿ ಇನ್ನೂರ 50 ರೂಪಾಯಿ ಬಟ್ಟೆ ಸೇಲ್ ಮಾಡಿ ಆಯ್ತು ಕಣಿ ನಿಮ್ಗೆ ನೀವು ಹಂಗೆ ನಿಮ್ದು ಗನಗನ ಮೀನು ಇದ್ರೆ ಹಾಕಿ ವಾಟ್ಸಪ್ಪಿಗೆ ಲಿಂಕ್ ವಾಟ್ಸಪ್ ಗ್ರೂಪಿಗೆ ಹಾಕಿ ನಿಮಗೆ ಒಳ್ಳೆ ಫ್ರೆಶ್ ಮೀನು ಇದ್ರೆ ಹಾಕಿ ಕಸ್ಟಮರ್ ಎಲ್ಲ ಇರ್ತಾರ ತಕೋ ನೀವು ಲೊಕೇಶನ್ ಹೇಳಿ ಅವ್ರು ಬಂದು ತಕೋ ಹಾಕಿ ಅಲ್ವಾ ಹಾಂ ಸ್ಪೀಡ್ ಬಟ್ ಆದ್ರೆ ಗೋಳಿ ಇಲ್ಲಿ ಬಂದ್ಕ ರೋಡ್ ಮೇಲೆ ನಿಂತ್ಕೊಂಡು ಕಾಯಿ ಕಂದಲ್ಲ ಅಂತಿಲ್ಲಿ ಯಾರು ಅಮ್ಮನಿಗೆ ಅಂತೇಳಿ ರೋಡ್ ಮೇಲೆ ನಿಂತ ಕಾದ ಅಲ್ಲಿನ ಬಪ್ಪು ದುಡ್ಡು 100-200 ರೂಪಾಯಿ ಸಿಕ್ಕತ್ತೆ ಅದೇ ಅದಕ್ಕೆ ಅಮ್ಮ ಈ ಬದಿ ಇದಕ್ಕೆ ಹಾಕೋಬೇಡ ನೀನು ತಕಂತೀಯ ಅಂದ್ರೆ ಅದಕ್ಕೆ ಕೊಡ್ಲಿ ಹೌದಾ ಗಲಾಟಿಯ ನಿನ್ನಿಂದ ಗಲಾಟಿ ಮಾಡ್ತಿದ್ದಾಳೆ ಇವತ್ತು ಹಂಗೆ ಅಲ್ಲ ಇವತ್ತು ಸ್ವಲ್ಪ ಮಾಡಿ ಅಲ್ಲೇ ಅಮ್ಮ ನೋಡಿಲ್ಲ ಕಣ್ ಹೋಗೋರು ಕೂಪ ಈಗ ಮಳೆ ಈಗ ಅದು ಪ್ರಯ ನೋಡಿದಲ್ ಅದೇ ಎಂತ ಮಾಡ್ತೀವಿ ಅಂತ ಸಾರ ಎರಡು ಈಗ ಹೌದು ತಪ್ಪ ಈಗ ಹೌದು ತಪ್ಪ ಈ ಬೆಕ್ಕಿ ಮಮ್ಮಿ ಅಂತಾರ ಆಗ್ಲಿ ಒಟ್ಟು ವಾಡ್ತೀನಿ ಅಂತ ಯಾವ ಕೊರಿತಾಳೆ ಈಗ ಮಳೆಗೆ ಇಪ್ಪು ಕಾಟಿಲ್ಲ ಒಂದು ಜೋರು ನಿದ್ರಿ ಬಂದಂಗಿತ್ತು ಮನೆ ಕಮ್ಮಿ ಆಯ್ತು ಒಂಥರ ಜ್ವರ ಬಂದಂಗೆ ಫೀಲ್ ಆಗುತ್ತೆ ಅದಕ್ಕೆ ಮನೆ ಕಂಡಿತ್ತು ಇದು ಎಲ್ಲರು ತಿನ್ನಿದಾರ ಅದಕ್ಕೆ ಅದೇ ಥರ ಮಾಡಿ ಎಣ್ಣೆ ಬಿಡು ಅದು ಇಲ್ಲೇ ಇಲ್ಲ ಹಾಗೆ ಬೇಕು ಒಳ್ಳೆ ಒಂದು ರೌಂಡ್ ರೌಂಡ್ ಹಾಗೆ ಮಾಡಿ ಉದ್ದ ಮಾಡ್ರೆ ಸುಮಾರು ಪೀಸ್ ತಿನ್ಬೇಕು ಕಾತಿಲ್ಲ ಸ್ವಲ್ಪ ಪೀಸ್ ಮಾತ್ರ ತಿಂತಾರೆ ಅದಕ್ಕೆ ಅಲ್ಲ ಉದ್ದ ಮಾಡಿದ್ರೆ ಬರೀ ಒಂದು ಪೀಸ್ ಅಷ್ಟೇ ತೋರಿಸ್ತೇವೆ ಸಂಚಾಟ್ ಮಾಡಿ ಸುಮಾರು ಪೀಸ್ ತಿಂತ ಅದ್ರ ಕಾಮ್ ಸುಮಾರು ಐತಿ ಅದು ಇಷ್ಟೇ ಬ್ಯಾಡ್ದೆ ಹೇಳ ಬ್ಯಾಡ್ದೆ ಹೇಳ ಬೇಗ ನಾವು ಪ್ರೈ ಬರ್ದೆ ಮುಟ್ಟುದಿಲ್ಲ ನಾವು ಹಾಗೆ ಫ್ರೈ ಇದ್ರೆ ಮಾತ್ರ ಊಟ ಸೇರು ಅಂತ ಅವ ಎಂತ ಮಳಿ ಮರ್ತಿದ ನಿಲ್ಲಕ್ ಇದೇ ಇಲ್ಲ ಮತ್ತೆ ಅದ್ರಾಗ ದೋಣಿ ಎಲ್ಲ ಹರ್ಕೋದ ಎಲ್ಲ ವಿಡಿಯೋ ಹಾಕ್ತಿದ್ರು ಮತ್ತೆ ಬೀಣಿ ಮನೆ ಎಲ್ಲ ಹರ್ಕೋ ಆಯ್ತಪ್ಪ ನಿಮ್ ಬೀಣಿ ಬಲ್ಲಿ ಎಲ್ಲ ಹರ್ಕೋದ್ ವಿಡಿಯೋ ಎಲ್ಲ ಹಾಕ್ತಿದ್ರಪ್ಪ ನಮ್ಮಿಲ್ಲ ದೋಣಿ ಅಪ್ಪ ಯಾವಳು ದೋಣಿ ಮಾರ ಮೀನ್ ಹಿಡಿದು ಒಡ್ ಫ್ರೈ ಎಲ್ಲ ತುಂಬಿಕೊಳ್ಳ ಮನೆ ಕೂಕ ಕೂಕ ದುಡ್ಡು ಗಿಡ್ಡಿ ಅಂತಿದ್ದಿಲ್ಲ ಹಾಗಾಗಿ ಬರೀ ಇವು ಜೀಜಿ ಹಣ್ಣು ಹಾಕಿದ ಇವು ದೊಡ್ಡ ದೊಡ್ಡ ತಕೊಂಡ್ಲಿ ಈಗ
ಅದು ಫುಲ್ ಚಂಡಿ ಬರ್ತ ಕಾಯಿ ತಿಂತಿಲ್ಲ ಕಾಯಿ ಬೇಡಲ್ಲ ಕಾಯ ಬೇಕಾ ಹಾಕ ಹಾಕ ಎಲ್ಲದಕ್ಕೂ ಜಾಸ್ತಿ ಕಮ್ಮಿ ಕಡ್ಲಿದಂಗಿದ್ದ ಕಾಮ್ ಕೊಡ್ಲಿದ್ದ ಉದ್ಯೋಗ ಕೂಡ ಈ ಮಳೆ ಈಗ ಬಲಿ ಬಿಡುಕೋ ಸ್ವಲ್ಪ ಮಳೆ ಬರೀದ್ರೆ ಆಗಲಿಂದ ಬಸ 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 ಹೊಡಿತೈತೆ ಅಪ್ಪ ಹೋಯ್ರ ಅಮ್ಮ ಹೋಯ್ರ ಮತ್ತೆ ತಮ್ಮ ಹೋಯ್ದ ನಾ ಎಂತ ಮಾಡುದು ಹಾರಲ್ಲ ಇಡೀ ಮೈ ಎಲ್ಲ ಫುಲ್ ಚೆಂಡಿ ಕ್ವಾಡಿಟ್ಕೊಂಡಿ ಬೈಕ್ ಅಷ್ಟು ಮತ್ತೆ ಲಾಸ್ಟ್ ಕುದಿ ಕೊಡಿ ಹೋಯ್ರ ಅಲ್ಲ ಹೆವಿ ಬಾಗ್ಲೈಕೋ ಹೊಯ್ ಕತ್ತಿ ಅದನ್ನ ನೋಡ್ತೀವಿ ನೀವು ಹೊಳಿ ಹೊಳಿ ಹತ್ತಿ ನೆಕ್ಸ್ಟ್ ಇದೆಲ್ಲ ಮಾಡಿ ಬೀಸ್ತಿದ್ರಿ ಈಗ ಎಲ್ಲ ಬೋದಿ ಫುಲ್ ಇದೇ ಹೊಯ್ತಿದ್ರೆ ಈ ಗಾಳಿ ಮಳೆಗೆ ಹೋಯ್ರಿ ಈಗ ಎಂತ ಮಾಡೋದು ಗುರು ಇಲ್ಲೆಲ್ಲ ಇನ್ನು ಇನ್ನು ಮತ್ತೆ ಮತ್ತೆ ಗಟ್ಟಿ ಮಳೆ ಬಂತಂದ್ರೆ ಇದು ಕಂಡು ಅದು ನಾವೊಂದು ಸೈಡ್ ಅಲ್ಲ ಅಂತ ಹೇಳಿ ದೋಣೆಗೆ ಎಲ್ಲ ಕರ್ಕೊಂಡಿದ್ದೆ ಅಷ್ಟು ನೀರು ಬಂದು ಇದ್ರಾಗೆ ಮನೆಯಿಂದ ಯಾರಿಗೆ ಹೋಗ್ಬೇಕಾಗ್ತಿಲ್ಲ ಕೆಲವರಿಗೆ ಇಲ್ಲಿ ಅಪ್ಪ ಎಲ್ಲ ಬಲಿ ಬಿಡುತ್ತೆ ಅಂತ ಹೇಳಿದೆ ನಂಗೆ ಮೊದಲೇ ಜ್ವರ ಬಂದಂಗಿತ್ತೆ ಅದ್ರಾಗೂ ಕೆಳಗೆ ಬಂದೆ ಈಗ ಮಳೆಗೆ ಸುಮ್ಮನೆ ಮನೆ ಕಂಡಿದ್ದೇನೆ ನಾನು ಅಪ್ಪ ಅಮ್ಮನೆಲ್ಲ ಸೌಂಡ್ ಬಂದಂಗಾಯ್ತ ಹೆರ್ದು ಬಂದ ಅಮ್ಮಗೆ ಮತ್ತೆ ಇದ ಎದ್ದಕ ಅಂತ ಅಪ್ಪ ಅಮ್ಮ ಇಲ್ಲ ಆಯ್ತಾ ಮತ್ತೆ ಹೆದರಿಕೆ ಆಯ್ತು ಮತ್ತೆ ಎಲ್ಲ ಮೊದಲೇ ಕಟ್ಲತ್ರ ಯಾರು ಇದ್ದಿಲ್ಲ ಎಂಥದ್ದು ಯಾರು ಮತ್ತೆ ಮೈನ್ ಅಡುಗೆ ಆಯ್ತು ಒಂದದಿ ಎಂತ ಆಯ್ತು ಅಂತ ಹೇಳಿ ಅದಕ್ಕೆ ಈಗ ಸುರಿ ಎತ್ತು ಬರ್ತೀನಿ ಕಟ್ಲೆ ಹಂಗಿತ್ತ ಗಾಳಿ ಹೆವಿ ಜೋರಿತ್ತೆ ಚಳಿ ಆತ ಎಲ್ಲ ಮೈ ಚಂಡಿ ಆಗೈತಿ ನಮ್ ರಾಘವಣ ಗಣಿ ಪೆಂಡಿಂಗ್ ಇಲ್ಲನಾ ಹೌದಾ ಮೇಲ್ ಬಿತ್ತ ವಾಪಸ್ ಹಾಕ್ರ ಹೌದಾ ಅಡಿಲ್ಲ ಹಂಗಾರ ಹೋಗ ಇಲ್ಲ ಹಂಗೆ ಈಗ ಕಡ್ಲಾಗೆಲ್ಲ ಫುಲ್ ಕಟ್ಗೆ ಎಲ್ಲ ಬರ್ತ ಸೌದಿ ಎಲ್ಲ ಬರ್ತ ಸೌದಿಗೆಲ್ಲ ಬಂದದ್ದೆಲ್ಲ ತೆಗ್ದು ಮೇಲೆ ಅಕ್ಕಿ ಮನೆ ತಗೋಯಿ ಇಡ್ತಿರೋದು ಅಂದರೆ ಓಲೆಲ್ಲ ಇತ್ಕಣಿ ಝೂಮ್ ಹಾಕಿಕೊಂಡು ಓಲೆಲ್ಲ ಹಾಕಿಕಣಿ ರಾಶಿ ಅದೇ ರಾಶಿ ಹಾಕಿ ಇಡ್ತಾರ ಅದು ಕರೆಕ್ಟ್ ಮಳೆಗಾಲ ಸಮ ಅದು ಇಷ್ಟಿಷ್ಟು ಒಂದು ಸ್ವಲ್ಪ ತಗೋಯಿ ಮನೆಗೆ ಒಣಸ್ತಿರೋದು ಮನೆ ಹತ್ರ ರಾಜ್ಯ ಆಗಿರ್ತಲ್ಲ ಆ ಜಾಗದಾಗ ಒಣಸ್ತಿರ ಒಣದ್ರು ಕೂಡ ಈ ಮಳೆಗಾಲಕ್ಕೆ ಬಿಸಿನೀರು ಬೇಕಲ್ಲ ತಣ್ಣೀರು ಮೀಕತ್ತೆ ತಣ್ಣೀರು ಬಿಂದ್ರೆ ಅಂತಿಲ್ಲ ಜ್ವರ ಕಾಯಿಲೆ ಗಿಲಿ ಅನ್ಸೋದು ಅಲ್ಲಿ ಬೆಂಗಳೂರಾಗೆ ಹೊನ್ನರ ಆ ಸೈಡ್ ಎಲ್ಲ ಡೆಂಗಿ ಜ್ವರ ಬಂದಿದ್ದೆ ಅಂದರೆ ಅದೇ ನೋಡ್ತಿದ್ದೆ ಅದಕ್ಕೆ ಅಂದದೆಲ್ಲ ಒಂದು ನಮ್ಮಂಥ ಬಡವರೆಲ್ಲ ಅಂತೇಳಿ ಇಲ್ಲ ಸಮುದ್ರದಾಗ ಎಂತಾರು ಬಂದದ್ದು ಅದೇ ಹಿಡ್ಕೊಂಡು ಕಟ್ಟಿ ಎಲ್ಲ ತಗೋ ಅದು ಇದೇ ಮಿಲ್ಲಿಗೆ ಹೋದಾಗ ಅಬ್ದಾರಿ ಎಷ್ಟು ಒಂದ್ಕಿಂತ ಎಲ್ಲ 2-3 ಸಾವಿರ ಮೇಲೆ ಬೇಕೇನು 2-3 ಸಾವಿರ ನಮ್ಮನೆ ಅಲ್ದ 2-3 ಸಾವಿರದಲ್ಲಿ ತಗೋ ಬರ್ತಾರೆ ಒಟ್ಟು 4-5 ಸಾವಿರ 2-3 ಅಥವಾ 4-5 ಸಾವಿರ ಒಳಗೆ ತಗೋ ಬಂದಿಡ್ತಾರೆ ನಾವು ಎಂತ ದಿನಕ್ಕೆ ಎಷ್ಟು ಒಂದು 7 ಸತಿ ಆರು ಬಿಸಿ ಮಾಡ್ತೇನೆ ಅದು ನೀರು ಬಂದು ಮೀವುದು ಇದು ಮಾಡು ಇದೇ ಆಯ್ತು ನಮ್ದು ಒಂದು 6 ತಿಂಗಳು ಅಷ್ಟರೊಳಗೆ ಎಲ್ಲ ಖಾಲಿ ಆಯ್ತು ಅಷ್ಟು ಸೌದಿ ಖಾಲಿ ಆಯ್ತು ಸುಮಾರು ತಗೋ ಬಂದು ಅದಕ್ಕೆ ಮತ್ತೆ ಉಳದ ಜನಕ್ಕೆ ಹೋಯ್ತಾ ಇಲ್ಲಿ ಸಮುದ್ರ ಹತ್ರ ಸಿಕ್ಕಿದ್ಕೊಂಡೆ ಅದೆಲ್ಲ ಸ್ವಲ್ಪ ತಗೋಯಿ ಮನೆ ಹತ್ರ ಸ್ಟಾಕ್ ಮಾಡಿಡ್ತಾರೆ ಅಂದರೆ ಬೀಸ್ ಸೈಡ್ ಸ್ಟಾಕ್ ಮಾಡಿಡ್ತಾರೆ ಅದು ಕರೆಕ್ಟ್ ಅದು ಒಣಂದ್ರೂ ಕೂಡ ಇದು ಮಾಡ್ತಾರೆ
ಮನೆ ಹತ್ರ ಆ ಸೈಡ್ ಒಂದು ಜಾಗ ಇತ್ತು ಹಿಂದೆ, ಆ ಜಾಗ ಹತ್ರ ಒಣಸ್ಬಿಡ್ತು ಅದು. ಅದು ಹೇಳ್ಬೇಕಂದ್ರೆ ಈಗ ಒಂದ್ಸರಿ ಮೇಲ್ ಬಿತ್ತಂದ್ರೆ ಈಗ ಮತ್ತೆ ಪುನಃ ಬಿಟ್ಟಿ ನಮ್ಮ ಕಾಮ. ನಾ ತಮ್ಮ ಬಂದಿನ ನೆನ್ಸ್ಕೊಂಡಿದ್ದೀನ, ಅವ್ ಕಂಡ್ರೆ ನನ್ಗಿಂತ ಹಿಂದೆ ಬಿತ್ತಪ್ಪ, ನಾನೇ ಮುಂದೆ ಬಂದಿದ್ದೆ. ಅಲ್ಲೆಲ್ಲ ಕಲರ್ ಎಲ್ಲ ಸೌದಿ, ಆಮೇಲೆ ಚಿಪ್ಪಿ ಎಲ್ಲ ಬಂದದೆಲ್ಲ ಹೆಕ್ತಿದ್ರ. ಚಿಪ್ಪಿಗೂ ರೇಟ್ ಇತ್ತು, ಈ ಮಾಡೋದಲ್ಲ ಮತ್ತೆ ಒಂದು ಕೆಲ್ಸ ಸಿಕ್ಕಿಲ್ಲಲ್ಲ. ಚಿಪ್ಪಿ ಹೆಕ್ಕಿ ಯಾರೋ ಒಂದು ಜೀವನ ಮಾಡ್ತು ನಮಗೆ. ಬೀಚ್ ಸೈಡ್ ಯಾವುದು ತರೋ ಒಂದಿರುತ್ತೆ, ಒಂದು ಲಾಭ ಸೌದಿಯಲ್ಲಿ ಇತ್ಕೊಂಡು ಓಲ್ ಬ್ಲ್ಯಾಕ್ ಆಯ್ತು ಹೊರತ್ಕೊಂಡು ಆಯ್ತಲ್ಲ ಒಂದೊಂದೇ ಬಳಕ ಬತ್ತ ಅದೆಲ್ಲ ಮೇಲೆ ಬಂದು ಬಿದ್ದರೂ ಕೂಡ ಹೆಕ್ಕಾಸಿ ಇದ ಮೇಲೆ ಆಗ್ತದೆ ಅಷ್ಟೇ, ಮತ್ತೆ ಅಂತಿಲ್ಲ. ಎಲ್ಲೋ ಒಂದು ಬಲಿ ಬೆಚ್ಚಿರ್ಕೊಂಡು ಅದೀಗ ಮತ್ತೊಂದು ಬಲಿ ಬಿಟ್ಟಿದ್ದು ಅಲ್ಲಿ ಸುಮಾರಿತ್ತು ಬ್ಲ್ಯಾಕ್ ಬ್ಲ್ಯಾಕ್ ಆಯ್ತು ಹೊರತ್ಕೊಂಡು. ಈಗ ಮೊಬೈಲ್ ಅದಕ್ಕೆ ಕ್ಲಿಯರ್ ಇದ್ದು ಕಣ್ಣು ಒಳಗೆ ಕ್ಲೀನ್ ತರ್ತದೆ ಅದಿಷ್ಟು ಕ್ಲಾಂಬರ್ ಜಾಗದಾಗೆ ಒಳ್ಳೆ. ಅದಕ್ಕೆ ಅದರಲ್ಲಿ ಕಾಯ್ತಿದ್ರಲ್ಲಿ ನಮ್ಮ ಕೊಯ್ ಮಿಲ್ಗೆ ಕೊಯ್ಮಿಲ್ಗಯ್ಯ ಕೊಯ್ಮಿಲ್ಗೆ ಜಾದು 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 ಬಟ್ಟಿ ಇಲ್ಲ್ಯ. ಬಟ್ಟಿ ಇಲ್ದಿದ್ದಕ್ಕೆ ನಾನೆಲ್ಲೂ ಹಾಕಿಲ್ಲ, ಎಂದಕ್ಕಂದ್ರೆ ಒಂದು ಚಂಡಿ ಯಾರು ಮತ್ತೆ ಐಕಮ್ಗೆ ಅಂತಿಲ್ಲ, ಒಣಗಿಲ್ಲ. 24 ಗಂಟೆ ಮಳೆ ಬರ್ತಿದ್ರು, ಏನು ಒಣಗಿಲ್ಲ. ನಮ್ಮ ಹತ್ರ 10-20 ಜೋಡಿ ಬಟ್ಟಿ ಇಲ್ಲ, 5-6 ಜೋಡಿ ಬಟ್ಟಿ ಅಲ್ಲ. ನಮ್ದು ಕೊಯ್ ಮಿಲ್ಗೆ ಗಣಿ ಎಲ್ಲ ಹೊಡೆದೋಯ್ತಲ್ಲಮ್ಮ ಆಯ್ದ ಏನು ಹಿಡ್ಕೊ ಬರಲಿ ಮೇಲ್ ಬಿದ್ದೀತ ಅಮ್ರ ಬಲ್ಲಿ ಹೌದ ಅದ ಅಲ್ದೆ ಅಲ್ಲ ರಾಕೊಂಡು ಹೇಳಪ್ಪ ಇಲ್ಲಿ ಮೇಲ್ ಬಂದು ಬಿದ್ದೀತ ಇದೆಯಂತ ಆ ಬದಿಗೆ ಹೋಯ್ತಗ ಮೊನ್ನೆನೆ ಹಿಂಗೆ ಆಯ್ತ ಬೇಡ ಅಂಬದ ಆಮೇಲೆ ಎಂತಾರು ಆರ್ರ ಆಯ್ತು ತಾಂಗ ಯಾಪರ ಸನೇನ ಈ ಬಲಿ ಬಿಟ್ಟದ ಈ ಬಲಿ ದೊಡ್ಡ ಮೀನೆಲ್ಲ ಸಿಕ್ಕುದಿ ಬಲಿ ಸಿಕ್ಕುದ ಸಣ್ಣ ಸಣ್ಣ ಮೀನೆ ಸಿಕ್ಕು ದೊಡ್ಕೊಂಡ್ ಬಲಿ ದೊಡ್ಕೊಂಡ್ ಬಲಿ ಒಂದ ಹೊಳಿದ ಹೀಗೆ ಚಂಡಿ ಚಂಡಿ ಒಂದೇ ಒಂದು ಮೀನು ಇದ್ದೆ ಎಲ್ಲ ಹೊದವಿತ್ತ ಹೇಳಿತ್ತ ಊರಿತ್ತ ಗುಂಡಿ ನಿಂತಗ ಲಾಸ್ಟ್ ಎಂಡಿಗೆ ಒಂದಾದ್ರೂ ಮೀನ್ ಮುದ್ದಿ ಅಲ್ತೇ ಜಾಸ್ತಿ ಚಾರ್ ಕೊಂಕರ ಕೊಂಕರ ಒಂದ್ 2-3-4 ಗೋಕರ ಹೋಗಿ ಬಡ ಬಡ ತಪ್ಸ್ಕೊಂ ಮತ್ತೊಂದು ಬಲಿ ಬಿಡು ರೆಡಿ ಹೋಗೋದು ಎಂತ ಮೀನ್ ಇಲ್ಲ ಅಂತ ಹೇಳಿ ನೀ ತಡ್ಕೊಂಡು ಬಲಿ ಇದೆ ತಡ್ಕೊಂಡು ಬಲಿ ಕಡೆ ಬರ್ತಿದೆ ಅಲ್ಲ ಹೋಯ್ತು ಅದು ಮನ ಹಾರಿಲ್ಲ
ಗಡ ಗಡ ಜತ್ತೆ ಹೇಳ್ಕೊ ಹೇಳ್ಕೊ ಬೇಗ ಹೇಳ್ಕೊ ನೋಡ್ಬೋದು ನೀವು ಎಷ್ಟು ದೊಡ್ಡ ಆ ಮಾಲನ್ನು ನೀವು ಹಿಡಿದಿದ್ದೇವೆ ಅಂತ. ಇದೆಲ್ಲ ಬಲೆ ಮುಗಿಯೋದ ಕಾರಣ ಅದಕ್ಕೋಸ್ಕರ ಒಂದು ಮಾಲು ಒಂದು ಏರಿ. ಯಾವ ಏರಿ ಕೋಲಿ ಹಿಡ್ಕಂಬ ಓಡ್ತದೆ. ಓಯ್ ಮತ್ತ ಕೋಳಿ ಪಡಿ ಹಿಡ್ತಾರ. ಓ ಇಲ್ಲೊಂದು ಕೋಲ್ ತಗೊಂಡ್ ಬಚ್ಚಿದ ಮತ್ತೆ ಅದ್ರಾಗಿತ್ತು ಮೀನ. ಎಷ್ಟೇ ಮೀನ್ ಸಿಕ್ಕಿದ ಲಾಸ್ಟ್ ತೋರಿಸ್ತೇವೆ. ಮತ್ತೆ ಈಗ ವಾಪಸ್ ಬಿಡ್ಕೊ ಅಪ್ಪ. ನಾ ಹೇಳ್ದೆ ವಾಪಸ್ ಬಿಡು ಮೀನ್ ಇತ್ತಲ್ಲ ಕೊಡ್ತೀಗೆ ಅಂತಿಲ್ಲ ಮತ್ತು ಲೋನ್ ಕೊಟ್ಟಿಗಿತ್ತ ಅದಕ್ಕೆ ವಾಪಸ್ ಬಿಡಂತ ಹೇಳಿದೆ. ಇದೊಂದು ಲಾಸ್ಟ್ ಬಿಟ್ಟ ಇದ್ರಾಗ ಎಂತ ಸಿಗ್ತಿರ್ತ ಲಗ ಹೋಗ ಅಂದ್ರೆ ಮೀನು ಸಿಗ್ತಾನೆ ಇತ್ತಲ್ಲ ಆ ಲಗ್ದಾಗ ಬಿಡ್ತು ಅಂತ ಸಿಕ್ಕುತ್ತ ಕಾಮ ಅಂತ. ಹಾಂ ಬಾಹುಬಲಿ ಕಾಣಿಗ ಬಾಹುಬಲಿ ನಮ್ದು ಜಾದು ಹಾಗೆ ರೋ ಅಪ್ದವ್ರಿಗೆ ಜಾತಿ ಎಸಿದವ್ರಿತ ಜಾಳೆ ಹೇಳ್ತಂಗ ರೋ ಅಪ್ದವ್ರಿಗೆ ಜಾಳೆ ಎಲ್ಲಿ ಫೈನಲಿ ಲಾಸ್ಟ್ಗೆ ಬಿಟ್ಟದೆ ಎರಡು ಮೀನು
ನಾ ಮಾಡ ದೇಸಕಲ್ಲ ಅಪ್ಪ ಮುಲ್ಲ ಬಡಮಿ ಸಿಕ್ಕರೆ ಫೈನಲಿ ಎಷ್ಟು ಮ್ಯೂಸಿಕ್ ನಮ್ಮ ತಾರಿ ಏ ಅದ್ರ ಮತ್ತೊಂದು ಚೀಲ ಇತ್ತ ಚೀಲ ಹಾಕಿ ಸರ್ ಇದಕ್ಕೆ ಇದೆ ಅಣಿ ನರ್ಲಿ ಅಂದ್ರ ನರ್ಲಿ ಒಂದ ನರ್ಲಿ ಮತ್ತೊಂದು ಇದನ್ನ ತಿಂತಿಲ್ಲ ಬಿಡಿ ನೀವು ಕೆಲವರು ಎಷ್ಟು ಕೊಕ್ರ ಇತ್ತ ಒಂದ ಈಡ ಮೂರ ನಾಲ್ಕು ಐದು ಆರು ಏಳು ಎಂಟು ಎಂಟು ಒಂಬತ್ತು ಹತ್ತ ನಾನು ಟೋಟಲ್ ಮೂರು ಬಲೆಗೆ ಹಿಂಗಿಡ್ತೀಯ ಮನೆ ಹಾಕಿದ್ರ ಇದ್ರ ಒಂದು ಬಲಿ ಅದ್ರ ಒಂದು ಬಲಿ ಈ ಹೆಂಗಸು ಬರೀ ಅಲ್ಲಿ ಕಟ್ಟಿಗೆ ಬರ್ತಿತ್ತ ಅಲ್ಲಿ ಬರ್ತಿತ್ತು ಅದೇ ಹೇಳ್ತೇಕಂತಾಳ ಕೊಕ್ಕರ ಎಷ್ಟು ಕೆ ಜಿ ಉಂಟಂತ ಕರೆಕ್ಟ್ ಇದು ಮೇಡ ಜೀರೋ ಜೀರೋ ಕೊಡ್ನಿಕ ಅಲ್ಲಿ ಎಷ್ಟು ಕೆ ಜಿ ಇರ್ಲಕ್ಕ ನಾನು ಲೆಕ್ಕದಾಗ ಎರಡು ಕೆ ಜಿ ಹತ್ರ ಎರಡು ಕೆ ಜಿ ಹತ್ರ ಒಂದು ಎಂಟುನೂರು ಒಂದು ಎಂಟುನೂರು ಅಯ್ಯ ಅಯ್ಯಪ್ಪ ಒಂದು ಎಂಟುನೂರಿಗೆ ಹೋಯ್ನಲ್ಲ ಬಿಡ ನಾನು ಒಂದೂವರೆ ಕೆ ಅದ್ಯಾ ಅಂತ ನೀ ಎಷ್ಟಾಗ ಹೇಳ್ದ ಇವ್ಗ ಎಲ್ಲದಕ್ಕೂ ಹತ್ರ ಇರ್ತ ಎಲ್ಲ ಕೇಂದಿದ್ದೀರಲ್ಲ ಎಲ್ಲ ಕೇಂದಿದ್ದೀರವ ಅವನಿಗೆ ತಮ್ಮ ಮಾತ್ರ ಇಪ್ಪುದಲ್ಲ ಓಲ್ ಒಂದ್ ತಂಗಿನ ಇದ್ದಾಳ ಓಡಿದ ಓಡಿ ಹೋದಳು ಕಣಿಗೆ ನಂಗ ತಂಗಿ ಅಲ್ದ ನಾನು ಹಂಗೆ ಹೇಳ್ದಣ್ಣ ಇವ್ ತಮ್ಮ ಅಂದದ ಅಲ್ಲ ಒಬ್ರು ಕಮೆಂಟ್ ಕೇಳ್ರ ಅದೇ ಹೇಳ ಕೇಳಿ ಅಣ್ಣ ಒಂದು ಕೆ ಜಿ ಇದೆ ಅಣ್ಣ ಒಂದು ಕೆ ಜಿ ಮುನ್ನೂರು ಗ್ರಾಮ್ ಇದೆ ಅಣ್ಣ ಮಾಲ್ ಎಷ್ಟು ಇದ್ಕೊಂಬ ಮಾಲ್ ಅದೇ ಇಡತ್ತೆ ಏದೇವಾ ದೇವರೇ ದೇವಾ ಮಹಾದೇವ ಅರ್ಧ ಕೆ ಜಿ ಎಂದ ಎಷ್ಟು ಗ್ರಾಮ್ ಇತ್ತು ಅಂತ ಹೇಳ್ದೆ ನಾನೂರ ಐತಿಲ್ಲ ಹಾ ಇದು ಎಷ್ಟು ಇದನ್ನ ಅರ್ಧ ಕೆ ಜಿ ತಮ್ಮ ಅರ್ಧ ಕೆ ಜಿ ಕರೆಕ್ಟ್ ಹೇಳ್ತೀವಿ ಟೋಟಲ್ ಟೋಟಲ್ ಎರಡೂವರೆ ಕೆ ಜಿ ಎರಡೂವರೆ ಕೆ ಜಿ ನಲ್ವತ್ತು ಗ್ರಾಮ್ ಕಮ್ಮಿ ಆಮೇಲೆ ನಿಮ್ಗೆ ಈ ವಿಡಿಯೋ ಇಷ್ಟ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಇನ್ನು ಮತ್ತೆ ರಾತ್ರಿ ಈ ವಿಡಿಯೋ ಮಾಡಕ್ಕೆ ಆಗ್ತಿಲ್ಲ ಇದ್ರ ಒಂದು ಫೈಡ್ ರೈಸ್ ಒಂದು ತಿನ್ಕೋ ಬರ್ತೀತೇನು ಅದು ತಿಂಬ ದುಡ್ಡು ಇಲ್ಲ ಅದಕ್ಕೆ ಮಾಡ್ತಿದ್ದೆ ಇಲ್ಲಾಂದ್ರೆ ಟ್ರೈ ಮಾಡ್ತಿದ್ದೆ ನಾ ಗ್ಯಾರಂಟಿ ಅವ್ರು